ಜೆಪಿ, ನಿಮ್ ಫೋಟೋಗಿದ್ದು ಮೊಳೆ ಸರಿಯಾಗಿ ನಿಂತಿರ್ಲಿಲ್ಲ ಅನ್ಸತ್ತೆ. ಬೇಜಾರ್ ಮಾಡ್ಕೋಬೇಡಿ, ಅದನ್ನ ಈಗ್ಲೇ ಸರಿ ಮಾಡಿಸ್ಬಿಡ್ತೀನಿ. ಒಡೆದೋಗಿರೋ ಫೋಟೋ ಸರಿ ಮಾಡಿಸ್ಬೋದು ನಿರ್ಮಲಾ, ಆದ್ರೆ ಎಲ್ರ ಮುಂದೆ ಹೋಗಿರೋ ಮಾನ, ನುಚ್ಚು ನೂರಾಗಿರೋ ನನ್ನ ಗೌರವ ಸರಿ ಮಾಡ್ಸಕ್ಕಾಗತ್ತಾ? ರೀ, ಯಾಕೆ ಹೇಗೆ ನೋಡ್ತಿದ್ದೀರಾ? ಅದ್ಯಾವ ದೇವ್ರಿಗೆ ಕೈ ಮುಗ್ದು ಇಂಥ ಒಳ್ಳೆ ಗಂಡ ಸಿಕ್ಬಿಟ್ಟ ಅಂತ ಯೋಚನೆ ಮಾಡ್ತಿದ್ದೀನಿ. ಇನ್ನೇನ್ ಹೇಳಿ ಪಾರ್ಥ, ದೇವ್ರ ತರ ಬಂದು ನನ್ ಸಪೋರ್ಟಿಗೆ ನಿಂತ್ರಿ. ಕತೆನೆ ಮುಗ್ದು ಹೋಯ್ತು, ಕೇಸಿನೇನೋ ಕೈ ತಪ್ಪೆ ಹೊರಟೋಯ್ತು ಅನ್ನುವಾಗ ನನ್ನನ್ನ ಬೇಲ್ ಕೊಟ್ಟು ಬಿಡಿಸಿದ್ರಿ. ಇವತ್ತು ಆ ರಮ್ಯಾ ಬಾಯಿ ಬಿಡೋ ಹಾಗೆ ಮಾಡಿ ಅವಳ ಮನ್ಸನ್ನು ಬದಲಾಯಿಸಿ ಸಂಧ್ಯಾಗೆ ನ್ಯಾಯ ಸಿಗೋ ಹಾಗೆ ಮಾಡಿದ್ರಿ. ಥ್ಯಾಂಕ್ ಯು ಪಾರ್ಥ, ಥ್ಯಾಂಕ್ ಯು ಸೋ ಮಚ್. ಇದೆಲ್ಲ ಮಾಡಿದ್ದು ನೀವು, ನಾನ್ ನಿಮ್ಗೆ ಸಪೋರ್ಟ್ ಮಾಡಿದೆ ಅಷ್ಟೇ. ಈ ಕೇಸ್ ಶುರುವಾದಾಗಿಂದ ಎಷ್ಟೇ ಅಡೆತಡೆ ಬಂದ್ರು ಹೆದರದೆ ಹೋರಾಡಿದ್ದು ನೀವು. ಈ ಕೇಸ್ನ ಸಂಪೂರ್ಣ ಕ್ರೆಡಿಟ್ ನಿಮ್ಗೆ ಸಿಗ್ಬೇಕು. ರೀ ಮೇಡಮ್, ಇವಾಗಷ್ಟೇ ಕೇಸ್ ಗೆದ್ದಿದ್ದೀವಿ, ಸ್ವಲ್ಪ ಖುಷಿಲಿರಿ ಮೇಡಮ್. ಪಾರ್ಥ, ನಾವೇನೋ ಗೆದ್ದ ಖುಷಿನಲ್ಲಿದ್ದೀವಿ, ಆದ್ರೆ ಮಾವ. ಭಾರ್ಗವಿ, ಡ್ಯಾಡ್ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ, ಅವರು ತುಂಬಾ ಪ್ರೊಫೆಷನಲ್. ಕೋರ್ಟ್ ವಿಷಯನ ಕೋರ್ಟಲ್ಲೇ ಬಿಟ್ಬಿಡ್ತಾರೆ. ಆದ್ರೆ ಸ್ವಲ್ಪ ಸಿಟ್ಟಿರತ್ತೆ, ಅಡ್ಜಸ್ಟ್ ಮಾಡ್ಕೊಂಡ್ಬಿಡೋಣ. ಮೊದಲನೇ ಕೇಸಲ್ಲೇ ಅವರಷ್ಟು ದೊಡ್ಡ ಲಾಯರ್ ಮುಂದೆ ನಿಲ್ಲೋ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ. ಸತ್ಯ ನಮ್ ಕಡೆಗಿದ್ದಿದ್ರಿಂದ ನನ್ ಗೆಲ್ಬೇಕು ಅಂತ ಅನ್ಕೊಂಡಿದ್ದು ನಿಜ. ಆದ್ರೆ ಈ ವಿಷಯನ ಅವ್ರು ಹೇಗ್ ಸ್ವೀಕಾರ ಮಾಡ್ತಾರೋ ಗೊತ್ತಾಗ್ತಿಲ್ಲ. ನನ್ನಿಂದಾಗಿ ನಿಮ್ಮಿಬ್ರ ಮಧ್ಯೆ ಜಗಳ ಆಗದೆ ಇದ್ರೆ ಅಷ್ಟೇ ಸಾಕು ಪಾರ್ಥ. ಅಷ್ಟೆಲ್ಲ ಯೋಚನೆ ಮಾಡಬೇಡಿ. ನೀವು ಕೋರ್ಟಲ್ಲಿ ಭಾರ್ಗವಿ LLB, ಆದ್ರೆ ಮನೆಯಲ್ಲಿ ನನ್ನ ಮುದ್ದು ಹೆಂಡತಿ ಭಾರ್ಗವಿ ಪಾಟೀಲ್. ನೀವು ಕೇಸ್ ಗೆದ್ದಿರೋದ್ರ ಬಗ್ಗೆ ನನಗೆಷ್ಟು ಹೆಮ್ಮೆ ಇದೆಯೋ, ನಿಮ್ಮಿಂದ ನನ್ನ ಡ್ಯಾಡ್ ಬದಲಾಗೋಕೆ ಒಂದು ಚಾನ್ಸ್ ಸಿಕ್ಕಿದೆ ಅನ್ನೋದು ಅಷ್ಟೇ ಹೆಮ್ಮೆ ಇದೆ. ಅವ್ರು ನನ್ನ ಹೀರೋ, ಅವ್ರ ಅಡ್ದಾರಿ ಹಿಡಿಯೋದನ್ನ ನನಗ್ ಸಹಿಸ್ಕೊಳಕ್ಕಾಗಲ್ಲ. ಇವಾಗ ನೋಡಿ, ನೀವು ನಮ್ಮ ಮನೆ ಸೊಸೆಯಾಗಿ ಬಂದು ಅವ್ರನ್ನ ಬದಲಾಯಿಸಿದೀರ. ಮನೆಯವರೆಲ್ರು ನಾನ್ ನಿಮ್ ಮನೆ ಹೊಡಿತಾ ಇದ್ದೀನಿ ಅಂತ ಇದ್ರು. ಖಂಡಿತ ಇಲ್ಲ ಭಾರ್ಗವಿ, ನೀವೆಲ್ಲರಲ್ಲಿರೋ ಕೆಟ್ಟ ಬುದ್ಧಿನ ಅಳಿಸಿ ಒಳ್ಳೇದ್ ಮಾಡಕ್ ಹೊರಟಿದ್ದೀರ. ಈ ನಿಮ್ ಗಂಡ ನಿಮ್ಗೆ ಯಾವಾಗ್ಲೂ ಸಪೋರ್ಟಿವ್ ಆಗಿರ್ತಾನೆ. ಯಾಕೆ ಹೆದರ್ತೀರಾ? ಧೈರ್ಯವಾಗಿರಿ. ಥ್ಯಾಂಕ್ ಯು ಪಾರ್ಥ, ಥ್ಯಾಂಕ್ ಯು ಸೋ ಮಚ್.
ಜೆಪಿ, ನಿಮ್ ಫೋಟೋಗಿದ್ದು ಮೊಳೆ ಸರಿಯಾಗಿ ನಿಂತಿರ್ಲಿಲ್ಲ ಅನ್ಸತ್ತೆ. ಬೇಜಾರ್ ಮಾಡ್ಕೋಬೇಡಿ, ಅದನ್ನ ಈಗ್ಲೇ ಸರಿ ಮಾಡಿಸ್ಬಿಡ್ತೀನಿ. ಒಡೆದೋಗಿರೋ ಫೋಟೋ ಸರಿ ಮಾಡಿಸ್ಬೋದು ನಿರ್ಮಲ, ಆದ್ರೆ ಎಲ್ರ ಮುಂದೆ ಹೋಗಿರೋ ಮಾನ, ನುಚ್ಚು ನೂರಾಗಿರೋ ನನ್ನ ಗೌರವ ಸರಿ ಮಾಡ್ಸಕ್ಕಾಗತ್ತಾ? ಏನ್ ಹೇಳ್ತಾ ಇದ್ದೀರಾ ಜೆಪಿ? ಅಷ್ಟಕ್ಕೂ ಇವಾಗ ಏನಾಯ್ತು? ನಿಮ್ ಹೆಸರಿಗೆ ಮಸಿ ಬಳಿಯೋಂತ ಕೆಲ್ಸ ಯಾರ್ ಮಾಡಿದ್ರು? ನಿನ್ನ ಮುದ್ದಿನ ಮಗ. ಇಷ್ಟು ವರ್ಷದ ನನ್ನ ಪರಿಶ್ರಮ, ನಾನು ಕಷ್ಟಪಟ್ಟು ಕಟ್ಟಿದ ಸಾಮ್ರಾಜ್ಯ ಎಲ್ಲ ಹಾಳಾಯ್ತು. ನನ್ನ ಮನೆಯವರೇ ನನ್ನನ್ನ ಬೀದಿಗೆ ತಂದ್ಬಿಟ್ರು. ಅಂದ್ರೆ ನೀವು ಸೋತಾದ್ರ ಜೆಪಿ? ನಾನು ಅವತ್ತೇ ಹೇಳ್ದೆ, ಸಹಾಯ ಮಾಡ್ತೀನಿ ಅಂತ ಬಂದು ಜೆಪಿಗೆ ಮೋಸ ಮಾಡ್ಬೇಡ, ನೀನ್ ಗ್ರಹಚಾರ ಬಿಡಿಸ್ತೀನಿ ಅಂತ. ಅಷ್ಟಾದ್ರೂ ನನ್ ಗಂಡ ತಲೆ ತಗ್ಸೋ ಹಾಗೆ ಮಾಡ್ಬಿಟ್ಟಿಯಲ್ಲೇ. ಗಾಂಭೀರ್ಯದಲ್ಲಿ ತಲೆ ಎತ್ತು ನಡೀತಾ ಇದ್ದಿದ್ ನನ್ ಗಂಡ ಇವತ್ತು ಅವಮಾನದಲ್ಲಿ ಕುಗ್ಗಿದ್ದಾರೆ. ಇದಕ್ಕೆಲ್ಲ ಕಾರಣ ನೀನೇ ಬೃಂದ. ಇಷ್ಟೆಲ್ಲ ಆದ್ರೂ ಯಾವ ಮುಖ ಹೊತ್ಕೊಂಡು ನಮ್ಮನೆಗ್ ಬಂದ್ಯೆ? ನಡಿಯ ಹೊರಗೆ. ನಿರ್ಮಲ, ಇಷ್ಟಾದ್ರೂ ನೀವ್ ಇವಳ ಪರ ಮಾತಾಡ್ತಾ ಇದ್ದೀರಾ ಜೆಪಿ? ಹೌದು. ಇಡೀ ಊರೇ ನನ್ನನ್ನು ಟೀಕೆ ಮಾಡ್ತಿರುವಾಗ ನನ್ನ ಜೊತೆ ನಿಂತಿದ್ದು ಬೃಂದ. ನಾನ್ ಜನ್ಮ ಕೊಟ್ಟ ನನ್ನ ಮಗ ಅರ್ಜುನ್ ನನ್ನ ವಿರುದ್ಧ ವೈರಿಯಾಗಿ ನಿಂತಿದ್ದಾನೆ. ಅವನಿಗಿಂತ ನನಗ್ ಬೆಂಬಲವಾಗಿ ನಿಂತಿರೋ ನನ್ನ ಈ ಸೊಸೆನೆ ಮೇಲು. ನನ್ನ ಬಗ್ಗೆ ಇವಳಿಗಿರೋ ನಿಯತ್ತು, ಗೌರವ ಈ ಮನೇಲಿ ಇನ್ಯಾರಿಗೂ ಇಲ್ಲ. ಅವಳು ಈ ಮನೇಲೇ ಇರಬೇಕು. ಈ ಮನೇಲಿರೋ ಅರ್ಹತೆ, ಯೋಗ್ಯತೆ ಎರಡೂ ಅವಳಿಗಿದೆ. ಹೌದು ಅಕ್ಕ, ಬಾಬಾ ಹೇಳಿದ್ ನಿಜ. ಅವ್ರು ಸೋತಿದ್ದು ಈ ಬೃಂದಾಯಿಂದನೋ ಅಥವಾ ಇವಳು ಕರ್ಕೊಂಬಂದಿರೋ ಸಾಕ್ಷಿ ಆ ರಮ್ಯಾಯಿಂದನೋ ಅಲ್ಲ. ಆ ಭಾರ್ಗವಿ ಮಾಡಿರೋ ಪಿತೂರಿ ಮೋಸದಿಂದ. ಅತ್ತೆ, ಮಾವನ್ ಫೋಟೋನ ಸರಿ ಮಾಡಿಸ್ಕೊಂಡ್ ಬರೋಣ ಬನ್ನಿ. ಹಾಗೆ ಬರೋ ದಾರಿಲಿ ನಿಮ್ಗೆ ಸುಮಾರು ವಿಷಯಗಳನ್ನ ಹೇಳ್ತೀನಿ. ಹಲೋ JP ಪಾಟೀಲ್, ದ ಇನ್ವಿನ್ಸಿಬಲ್ ಲಾಯರ್, ಸೋಲಿಲ್ಲದ ಸರದಾರ. ಕೇಸ್ ಸೋತ್ಬಿಟ್ಟು ನನ್ನ ಮುಂದೆ ಬಂದು ನಿಂತಿದೆಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಅದು ಒಬ್ಬ ಜೂನಿಯರ್ ಲಾಯರ್ ಹತ್ರ ಸೋತಿಯಲ್ಲ. ನೀನ್ ಯಾವ ಸೀಮೆ ಲಾಯರು JP? ಭಾರ್ಗವಿ, ಈ JP ಪಾಟೀಲ್ನೇ ಸೋಲಿಸ್ಬಿಟ್ಟೆ ಅಲ್ವಾ?
ದ್ವೇಷ ತುಂಬಿರೋ ಹಾವಿನ ತರ ಮತ್ತೆ ಮತ್ತೆ ನನ್ನ ಎದುರು ಬರ್ತಾ ಇದೀಯ. ನಿನ್ನನ್ನ ಹೆದರಿಸ್ದೆ, ನೀನ್ ಕುಗ್ಲಿಲ್ಲ. ನಿನ್ನನ್ನ ಬೆದರಿಸ್ದೆ, ನೀನ್ ಜಗ್ಲಿಲ್ಲ. ನಿನ್ನನ್ನು ಪಾತಾಳಕ್ಕೆ ತಳ್ಳಿದ್ರು ಜ್ವಾಲಾಮುಖಿ ತರ ಮತ್ತೆ ಮತ್ತೆ ಎದ್ದಿ ಬರ್ತಾ ಇದೀಯ. ನನ್ನ ಮನೆಯಲ್ಲೇ, ನನ್ನ ನೆರವಿನಲ್ಲೇ ಇದ್ದು ನಾನು ಇಷ್ಟು ವರ್ಷ ಕಷ್ಟಪಟ್ಟು ಕಟ್ಟಿದ ಸಾಮ್ರಾಜ್ಯನ ಮುರಿದು ಹಾಕ್ತಾ ಇದೆಯಾ? ಮೊದಲು ನನ್ನ ತಾಯಿ ಶಕುಂತಲಾ ದೇವಿನ ಕಿತ್ಕೊಂಡೆ. ಈಗ ನನ್ನ ಮಗ ಅರ್ಜುನನ್ನ ಕಿತ್ಕೊಂತ ಇದೆಯಾ? ನನ್ನ ಹೆಸರು, ನನ್ನ ಗೌರವ ಎಲ್ಲ ಕಿತ್ಕೊಂಡಿದ್ಯಾ? ಇಷ್ಟು ಸಾಲದ್ದು ಅಂತ ಈಗ ನನ್ನ ಗೆಲುವನ್ನು ಕಿತ್ಕೊಂಡ್ಬಿಟ್ಯ. ಇಷ್ಟು ವರ್ಷದ ನಂತರ ನನ್ನ ಎದುರು ಮತ್ತೊಂದು ಜೆಪಿನೇ ಬಂದು ನಿಂತಾಗಿದೆ. ಇಲ್ಲ ಇಲ್ಲ, ಯಾವತ್ತಿದ್ರೂ ಜೆಪಿ ಸೋಲಲ್ಲ. ಜೆಪಿ ಇಸ್ ಆಲ್ವೇಸ್ ನಂಬರ್ 1. ಜೆಪಿ ಇಸ್ ಆಲ್ವೇಸ್ ನಂಬರ್ 1. ನನ್ನಿಂದಾನೆ ಕಿತ್ಕೊಂಡು ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಭಾರ್ಗವಿ. ಈ ಜೆಪಿ ಪಾಟೀಲ್ ಸಾಮ್ರಾಜ್ಯದಲ್ಲಿ ಭಾರ್ಗವಿ ಇರಬಾರ್ದು.